It's indeed a great pleasure, privilege and honor for me to be here for the third anniversary celebration of Kumail Abbas and the team, Neha, Fatima, Gayatri and others for taking it forward. And I'm sure the present members of 500 is going to exceed to another 500 every year. I guess so. Maybe I wish you all the best. It is all because of the sustained efforts of Ontics team members. Hearty congratulations to you again, madam, for the wonderful effort you have taken. And hearty congratulations, growing. Hearty congratulations to you again. Your networking is your net worth. To speak about specifically, I was asking the Ontics teams, the Gayatri and the team. They specifically told madam, if you can talk about how to keep yourself consistently motivated throughout the journey, and you know, how to have a never give up attitude. So I think this is very important, irrespective of what we do in whatever field we come from. So I was specifically asked to talk about this. So I was wondering, and I just thinking, okay, what do I tell? What do I talk to everybody who are you are experts in what you guys do? I come from brief interrupt. I come from why I can take a privilege to talk about, or I have the confidence to talk about this particular topic here. Is I worked in MNC companies for almost about a decade as a product manager. I had Asia region in Amazon, Wipro, Infosys. I worked in multiple MNC companies post my engineering. So I have this experience of the processes, what MNC companies set. One. Post that, I also floated a company and was also an entrepreneur for about 2 years, and then I had to hand over the company to my friend now just because I cracked my civil service exams and I can't do two works at a stretch. So my pull was my civil service exams, and I cracked my exams, and once I became a bureaucrat. To be in front of audience at Pride Hotel, lot of entrepreneurs and successful people today. So this magic happened not because of blessings and my brother and all my friends whom you might call today your networking. So that's the secret. When you are able to make friends, you know, when networking sounds very businessy, so you are here to do business and increase your business, that's why you are networking. But if you look at it as friends, you know, make friends every day, and your friends are always there to help you. That's how I could land up in Bangalore. I could become a student of MES College, Bangalore Medical College, and then become a lecturer in Bangalore Medical College. Against everybody's wishes, I left Bangalore Medical College in a government professorial job because I thought I was not learning, I was not earning, so I had to go abroad. Otherwise, I had no idea, because I am from a village, so I had no idea what an exam and what you need to write and how you to go to abroad. So when this thought came that I need to go abroad and I need to learn more, I need to earn more, and there was help. How? Friends. We call it networking. So there are a couple of friends who are already there, and they said, you come here and I will support you. ಯಾರಿ ಕನ್ನಡ ಬರೋದಿಲ್ವಾ ಇಲ್ಲಿ ಪಾಡದಕ್ಕೆ? ನಾನೇ ಕನ್ನಡ ಮಾತಾಡ್ಬೋದಾ? ಫ್ರೆಂಡ್ಸ್ ಅಂಡ್ ಡಿಗ್ನಿಟರೀಸ್ ಆನ್ ದ ಡಯಾಸ್, ಆಲ್ ಆಫ್ ಯು ಆರ್ ಮಚ್ ಮೋರ್ ಬಿಗರ್ ದನ್ ದೆಮ್. ಆನೆಸ್ಟ್ಲಿ, ದಿಸ್ ಎಂಟರ್ಪ್ರೀನರ್ಶಿಪ್, ನೋ ಬಿಲೀವ್ ಮೀ, ಡಾಕ್ಟರ್ಸ್ ಪರ್ಟಿಕ್ಯುಲರ್ಲಿ, ಈ ಟೋಲ್ಡ್ ಇಸ್ ಎಕ್ಸ್ಪೀರಿಯನ್ಸ್, ಪರ್ಟಿಕ್ಯುಲರ್ ಕರ್ನಾಟಕ ಡಾಕ್ಟರ್ಸ್, ವಿ ಡೋಂಟ್ ನೋ ಹೌ ಟು ಇನ್ವೆಸ್ಟ್ ವಾಟ್ ಎವರ್ ವಿ ಅರ್ನ್ ಮೀಗರ್ ಅಮೌಂಟ್. That's why we go to Bombay, go to KEM hospital, we see the Bombay doctors, how they are good in entrepreneurship. Thanks to Chandru, Bala, madam, everybody, they invited me. Nan Bala Sari, I am on YouTube. COVID time nainda, many of you must have seen me. So hangage nan nolli bellige idru kuda nanu Karaikal Tumkuru Hanumantrayappan maga. I am son of a farmer.
ವಿಷಯ ಏನಂದ್ರೆ ಲೈಫ್ ವಿಲ್ ಟೀಚ್ ಯು ಮೆನಿ ಥಿಂಗ್ಸ್ ಈ ಸ್ಪೋಕ್ ಇನ್ ಡೀಟೈಲ್ ಚಂದ್ರು ಬಟ್ ಐ ವಿಲ್ ಕೀಪ್ ಇಟ್ ವೆರಿ ಶಾರ್ಟ್ ಐ ಓಪನ್ ಮೈ ಕ್ಲಿನಿಕ್ ಇನ್ ಬ್ಯಾಂಗ್ಳೂರ್ ಐ ಡಿಡ್ ಮೈ MBBS ಫ್ರಮ್ ಬಳ್ಳಾರಿ ಐ ಡಿಡ್ ಮೈ MS ಫ್ರಮ್ ಹುಬ್ಳಿ ಐ ಜಾಯಿನ್ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ 1982-84 ಐ ಓಪನ್ ಎ ಸ್ಮಾಲ್ ಕ್ಲಿನಿಕ್ ಇನ್ ಮೈಸೂರು ರೋಡ್ ಹೊಸಗುಡ್ಡದಳ್ಳಿ ಐ ಯೂಸ್ ಟು ಗೆಟ್ 3 ಪೇಷಂಟ್ಸ್ ಒಬ್ಬ ಈ ಯೂಸ್ ಟು ಬ್ರಿಂಗ್ ಈಸ್ ಓನ್ ಇನ್ಸುಲಿನ್ ವಯಲ್ ಈ ಯೂಸ್ ಟು ಬಾಯಿಲ್ ದ ಸಿರಿಂಜ್ ಇಂಜೆಕ್ಟ್ ಹಿಮ್ ಈ ಯೂಸ್ ಟು ಕೀಪ್ 8 ಅನ್ನ ಕಾಯಿನ್ ಅಂಡ್ ಗೋ ಸೊ ದಿಸ್ ಇಸ್ ಲೆವೆಲ್ ಆಫ್ ಒನ್ ಡೇ ಐ ಸಾ ಎ ಚೈಲ್ಡ್ ಮದರ್ ಬ್ರಾಟ್ ಎ ಚೈಲ್ಡ್ ಮಗು ನೆತ್ಕೊಂಬಂದ್ಲು ಒಂದು ಅಂತರ ಕಟ್ಟಿತ್ತು ಚಿಕ್ಕೇಂಬ್ರಮ್ ಗಾಳಿ ಹನುಮಂತರಾಯನ ಗುಡಿ ಏನಮ್ಮ ಡಾಕ್ಟ್ರೆ ನಮ್ಮ ಮಗಿಗೆ ಬಾಲಗ್ರಹವಾಗಿದೆ ಜ್ವರ ಬಂದಿದೆ ಗಾಳಿ ಆಂಜನೇಯನ ಗುಡಿಗೆ ಹೋಗಿದ್ದೆ ಅವರು ಅರ್ಚಕರು ಒಂದು ಅಂತರ ಕಟ್ಟಿ ಮಂತ್ರ ಹಾಕಿ ಓದ್ತಾ ದಾರಿಯೊಳಗೆ ಅಂಜನಪ್ಪ ಡಾಕ್ಟರ್ ಇದ್ದಾರೆ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋಗು ಅಂದ್ರೆ ಗುಡ್ ಐಡಿಯಾ ನೆಕ್ಸ್ಟ್ ಯಾವುದೇ ಮಗು ನನ್ನ ಹತ್ರ ಬಂದರೂ ಕೂಡ ಐ ಯೂಸ್ ಟು ಗಿವ್ ಪ್ಯಾರಾಸಿಟಮಾಲ್ ಏನೋ ಆಮೇಲೆ ಓದ್ತಾ ದಾರಿಯೊಳಗೆ ಗಾಳಿ ಆಂಜನೇಯನ ಗುಡಿಯೊಳಗೆ ಒಂದು ಅಂತರ ಕಟ್ಟಿಸ್ಕೊಂಡು ಹೋಗಿ ವಿ ಬಿಕೇಮ್ ಸಚ್ ಗುಡ್ ಫ್ರೆಂಡ್ಸ್ ಅಂಡ್ ಎಂಟರ್ಪ್ರೀನರ್ಸ್ ಐ ಯೂಸ್ ಟು ರೆಫರ್ ಮೈ ಕೇಸಸ್ ಟು ಹಿಮ್ ಹಿ ಯೂಸ್ ಟು ರೆಫರ್ ಕವಿತಾ ಮೇಡಮ್ ಮತ್ತು ನಮ್ಮ ಚಂದ್ರಶೇಖರ್ ಸರ್ ತುಂಬ ಅದ್ಭುತವಾಗಿ ಮಾತಾಡಿದ್ರು ಅದಕ್ಕೆ ಅದನ್ನು ಕಾಯ್ತಾ ಇದ್ದೆ ನಾನು ನಮ್ಮ ಆಂಜನಪ್ಪ ಸರ್ ಯಾವಾಗ ಬರ್ತಾರೆ ಅಂತ ಯಾಕೆಂದರೆ ನಾನು ಅವರು ಸಾಕಷ್ಟು ಬಾರಿ ಪೋಷಕರಾದ ಸಂಘದಲ್ಲಿ ಗೆಸ್ಟ್ ಆಗಿದ್ದು ಬಟ್ ಅಲ್ಲಿ ಮಾತಾಡೋದನ್ನ ಇಲ್ಲಿ ಮಾತಾಡಲ್ಲ ಮತ್ತು ಡಿಫ್ರೆಂಟ್ ಡಿಫ್ರೆಂಟಾಗಿ ನಮ್ಮ ಸಮಾಜಕ್ಕೆ ಏನು ಬೇಕಂತ ಮಾಹಿತಿಗಳನ್ನ ಕೊಡ್ತಾ ಇರ್ತಾರೆ ನಿಜವಾಗ್ಲೂ ಖುಷಿ ಆಯಿತು ವಿಶೇಷವಾಗಿ ಇವತ್ತಿನ ದಿನ 3ನೇ ವರ್ಷದ ವಾರ್ಷಿಕೋತ್ಸವ ಏನು ನಮ್ಮ ಗಾಯತ್ರಿ ಮೇಡಮ್ ಮತ್ತು ಕುಮಲ್ ಸರ್ ಅರೇಂಜ್ ಮಾಡಿದ್ದಾರೆ ಅವರು 3 ತಿಂಗಳಿಂದ ಸತತವಾಗಿ ಎಷ್ಟು ಕಷ್ಟಪಟ್ಟಿದ್ದಾರೆ ಇದನ್ನು ರಾಜ್ಯ ಸರ್ಕಾರ ಮಾಡೋಂಥ ಕೆಲಸನ ಇವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಇವತ್ತಿನ ದಿನ ನಮ್ಮ ಏನು ಉದ್ಯಮಿಗಳಿಗೆ ಮತ್ತು ಗಣ್ಯರಿಗೆ ವಿಶೇಷವಾಗಿ ಇಲ್ಲಿ ಈ ಒಂದು ಸ್ಟಾರ್ ಹೋಟೆಲ್ನಲ್ಲಿ ಕರೆದು ಮಾಡೋಂಥ ಕಾರ್ಯಕ್ರಮ ಸಾಮಾನ್ಯ ಸಂಗತಿ ಅಲ್ಲ ಇವ್ರ ಜೊತೆಗೆ ಯಾರ್ಯಾರು ಸ್ಪಾನ್ಸರ್ಗಳು ನಿಂತಿದ್ದಾರೆ ಅವರೆಲ್ಲ ತುಂಬ ಹೃದಯದ ಧನ್ಯವಾದಗಳು ನನಗಿನ್ನ ತುಂಬ ಮಾತಾಡೋ ಇನ್ನು ಗಣ್ಯರಿದ್ದಾರೆ ಮಾತಾಡಲಿ ಧನ್ಯವಾದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಮಸ್ಕಾರ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮನ್ನು ವೇದಿಕೆಗೆ ಕರೆದ ತಕ್ಷಣ ಮಾಲೆ ಹಾಕ್ಲಿಕ್ಕೆ ಬಂದಾಗ ನಾನು ಅದನ್ನು ಸ್ವೀಕರಿಸಲಿಲ್ಲ ಯಾಕೆಂತಂದರೆ ಬಹುತೇಕ ಇಡೀ ಕಾರ್ಯಕ್ರಮದಲ್ಲಿ ಯಶ್ ಅಂತೇಳಿ ಯಾರೋ ಒಬ್ಬರು ಅವಾಗ ಬಂದು ಮಾತಾಡಿದರು ಅವರನ್ನು ಬಿಟ್ಟರೆ ಸಣ್ಣವನ್ನು ನಾನೇ ಇರಬೇಕು ಹಾಗಾಗಿ ಇಷ್ಟು ಜನ ಗಣ್ಯರ ಮುಂದೆ ಹಿರಿಯರ ಮುಂದೆ ಸಾಧಕರ ಮುಂದೆ ಮಾಲೆ ಹಾಕಿಸ್ಕೊಳ್ಳುವಷ್ಟು ದೊಡ್ಡತನ ನಮ್ಮದು ಬಂದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮೆಲ್ಲರ ಮುಂದೆ ಮಾಲೆಯನ್ನು ಕೈಯಲ್ಲಿ ಸ್ವೀಕಾರ ಮಾಡಿದೆ ಅದಕ್ಕಿಂತ ವಿಶೇಷವಾಗಿ ನಮ್ಮ ಡಾಕ್ಟರ್ ಆಂಜನಪ್ಪನವರು ಮಾತಾಡ್ತಾ ಇರಬೇಕಾದ್ರೆ ಮೈಸೂರಿಗೂ ಮತ್ತು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಅವರ ನಂಟನ್ನು ಹೇಳಿದರು ಇದನ್ನೇ ನಾವು ನಂಬಿಕೆ ಅಂತ ಕರೆಯೋದು ಇದೇ ದೇವರು ಯಾಕೆ ಅಂತಂದರೆ ಇವತ್ತಿನ ಕಾರ್ಯಕ್ರಮಕ್ಕೆ ನನಗೆ ಕುಮೇಲ್ ಅವರು ಗಾಯತ್ರಿ ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಕರೆದು ಕಾರ್ಯಕ್ರಮದ ವಿವರಗಳನ್ನು ಹೇಳಿದಾಗ ನನ್ನ ಡೈರಿಯಲ್ಲಿ ಟಿಕ್ ಮಾಡಿಕೊಂಡೆ ಇವತ್ತು ಮಾಘ ಮಾಸದ ಹುಣ್ಣಿಮೆ ಹುಣ್ಣಿಮೆ ದಿನ ಕತ್ಲೆ ಆಗೋದಿಲ್ಲ ನೀವುಗಳೆಲ್ಲ ನಿಮ್ಮ ಸಾಧನೆಯ ಸಂಭ್ರಮವನ್ನು ಆಚರಿಸೋ ದಿನ ಚಂದ್ರ ಕೂಡ ಬೆಳಕು ಕೊಡ್ತಾ ಇದ್ದಾನೆ ನಿಮ್ಮೆಲ್ಲ ಸಾಧನೆಯನ್ನು ಬೆಳಗಿಸ್ಬೇಕು ಅಂತ ಹೀಗೆ ಈ ಪ್ರಪಂಚದ ಎಲ್ಲ ದಾರ್ಶನಿಕರು ಇದನ್ನೇ ಪರಿಚಯ ಮಾಡಿದ್ದಾರೆ ಇಲ್ಲಿ ಯಾರು ದೇವರು ದೇವಮಾನವರು ಅಂತ ಕಾಣಲಿಕ್ಕೆ ಸಾಧ್ಯ ಇಲ್ಲ ನಂಬಿಕೆ ಮತ್ತು ಕೆಲಸವನ್ನೇ ನಮ್ಮ ನಂಬಿಕೆಯನ್ನೇ ದೇವರು ಅಂತ ಕರ್ಕೊಂಡು ಅಂತ ಹೊರಟಂಥವರೇ ಬಹಳ ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ಈ ಆಂಪಿಕ್ಸ್ನ ಪರಿಚಯ ಆದ ಮೇಲೆ ನಮ್ಮ ಬಳಿ ಸಂಪರ್ಕಕ್ಕೆ ಬಹಳ ಜನ ಹೊಸದಾಗಿ ಒಂದು ಉದ್ಯಮವನ್ನು ಶುರು ಮಾಡಿ ಬಂದಿದ್ದೇನೆ